ಹಾಯ್ ಫ್ರೆಂಡ್ಸ್, ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ದ ಚಾನಲ್. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಏರ್ಪೋರ್ಟ್ನ ಅನ್ಬಾಕ್ಸಿಂಗ್ ಮತ್ತು ರಿವ್ಯೂವನ್ನು ಮಾಡೋಣ. ಈ ಏರ್ಪೋರ್ಟ್ನ ಹೆಸರು uandi. ಇದೊಂದು ಕ್ಲಾಸಿ ಲುಕ್ಕನ್ನು ಹೊಂದಿ ಇಯರ್ಬಡ್ಸ್ ಆಗಿದ್ದು, ಈ ಒಂದು ಇಯರ್ಬಡ್ಸ್ನ ಸ್ಪೆಸಿಫಿಕೇಶನ್ ಈ ರೀತಿ ಇದೆ. ಬ್ಲೂಟೂತ್ ವರ್ಷನ್ 5.1 ಹೊಂದಿದ್ದು, ಏರ್ಫೋನ್ ವರ್ಕಿಂಗ್ ಟೈಮ್ 4 ರಿಂದ 6 ಅವರ್ಗಳ ಒಂದು ವರ್ಕಿಂಗ್ ಟೈಮನ್ನು ಹೊಂದಿದೆ. ಇಯರ್ಫೋನ್ ಚಾರ್ಜಿಂಗ್ ಟೈಮ್ ಬಂದು 1.5 ಅವರ್ ಒಂದು ಚಾರ್ಜನ್ನು ಮಾಡಿದರೆ ನೀವು ಈ ಒಂದು ಇಯರ್ಬಡನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ಇನ್ನು ಇಯರ್ಫೋನ್ನ ಬ್ಯಾಟ್ರಿ ಕೆಪಾಸಿಟಿ ಬಂದ್ಬಿಟ್ಟು 40 mAh ಬ್ಯಾಟ್ರಿಯನ್ನು ಹೊಂದಿದ್ದು, ಚಾರ್ಜಿಂಗ್ ಕೇಸ್ ಬ್ಯಾಟ್ರಿ ಕೆಪಾಸಿಟಿಯನ್ನು ಕೂಡ ಹೊಂದಿದೆ. ಇನ್ನು ಈ ಒಂದು ಇಯರ್ಬಡ್ಸ್ನ ಬಾಕ್ಸ್ನಲ್ಲಿ ಈ ರೀತಿಯ ಎಕ್ಸೆಸರೀಸ್ ಇರುತ್ತೆ. ಒಂದು ಚಾರ್ಜಿಂಗ್ ಪೋರ್ಟ್ ಕೂಡ ಇರುತ್ತೆ, ಹಾಗೂ ಈ ಒಂದು ಏರ್ಪಾಡ್ನ ಬಾಕ್ಸ್ ಆಗಿರ್ಬೋದು, ಹಾಗೂ ಏರ್ಪಾಡ್ನ ಒಂದಿಷ್ಟು ಕವರ್ಗಳು ಕೂಡ ಸಿಗ್ತವೆ. ಈ ಏರ್ಪಾಡನ್ನು ಓಪನ್ ಮಾಡಿದ ನಂತರ ನಮಗೆ ಕಾಣಸಿಗೋದು ಏರ್ಪಾಡ್ಸ್ನ ಮುಖ್ಯವಾದ ಪಾರ್ಟ್ಸ್ ಆಗಿರ್ತಕ್ಕಂಥ ಏರ್ಬಡ್ಸ್ಗಳು. ಈ ಒಂದು ಏರ್ಬಡ್ಸ್ಗಳು ಸಖತ್ ಕ್ಲಾಸಿ ಲುಕ್ಕನ್ನು ಹೊಂದಿದ್ದು, ಈ ಒಂದು ಏರ್ಬಡ್ಸ್ಗಳು ಕಿವಿಯಲ್ಲಿ ಕೂಡ ಸಖತ್ತಾಗಿ ಫಿಟ್ ಆಗ್ತವೆ ಅಂತ ಕೂಡ ಹೇಳ್ಬೋದು. ಈ ಒಂದು ಏರ್ಬಡ್ಸ್ ಆರಾಮಾಗಿ ನಾವು ಕಿವಿಯಲ್ಲಿ ಹಾಕೊಂಡು ಆರಾಮಾಗಿ ಸಾಂಗನ್ನು ಕೂಡ ಕೇಳ್ಬೋದು. ಈ ಒಂದು ಏರ್ಬಡ್ಸ್ಗಳ ಲುಕ್ ಸಖತ್ ಕ್ಲಾಸಿಯಾಗಿದೆ ಮತ್ತು ಅಟ್ರಾಕ್ಟಿವ್ ಕೂಡ ಆಗಿದೆ ಅಂತಲೂ ಹೇಳ್ಬೋದು. ಈ ಒಂದು ಏರ್ಬಡ್ಸ್ಗಳು ಕಿವಿಯಲ್ಲಿ ಯಾವ ರೀತಿ ಕೂಡ್ತವೆ ಅನ್ನೋದನ್ನು ನೀವೇ ನೋಡ್ಬೋದು. ಈ ರೀತಿಯಾಗಿ ಕಿವಿಯಲ್ಲಿ ಈ ಒಂದು ಏರ್ಬಡ್ಸ್ಗಳು ಆರಾಮವಾಗಿ ಕೂಡ್ತವೆ ಅಂತಲೇ ಹೇಳ್ಬೋದು. ಇನ್ನು ಏರ್ಬಡ್ಸ್ಗಳ ಒಂದು ಚಾರ್ಜಿಂಗ್ ಬಾಕ್ಸನ್ನು ಕೂಡ ಕೊಡಲಾಗಿದೆ. ಈ ಒಂದು ಬ್ಲ್ಯಾಕ್ ಬಾಕ್ಸ್ ಸಖತ್ ಲುಕ್ ಕ್ಲಾಸಿಯಾಗಿ ಕಾಣ್ತಾ ಇರುತ್ತೆ. ಇನ್ನು ಈ ಒಂದು ಏರ್ಬಡ್ಸ್ನ ಕ್ವಾಲಿಟಿ ಕೂಡ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ.